ಮಲೆನಾಡಿನ ಮಂಜಿನ ಮಧ್ಯೆ ಎತ್ತರದ ಬೆಟ್ಟದ ಅಡಿಯಲ್ಲೊಂದು ಹಳೆಯ ಕಾಫಿ ತೋಟ. ಆ ತೋಟದ ಒಳಗೆ ದಟ್ಟಕಾಡಿನ ಮಧ್ಯೆ ತುಂಬಾ ವರ್ಷಗಳಿಂದ ಉಪಯೋಗವಿಲ್ಲದೆ ನಿಂತಿದ್ದ ಒಂದು ಒಂಟಿ ಮನೆ. ಜನರು ಆ ಮನೆ ಬಳಿ ಹೋದರೂ ಅದರ ಒಳಗೆ ಕಾಲಿಡುವುದು ಯಾರಿಗೂ ಧೈರ್ಯವಾಗುವುದೇ ಇಲ್ಲ. ಅದರ ಕಾರಣ ಒಂದೇ, ಅಲ್ಲಿ ರಾತ್ರಿ ಹೊತ್ತು ಕಾಫಿ ಗಿಡಗಳ ನಡುವೆ ಕರಗುವಂತೆ ಕೇಳಿಬರುವ ಹೆಣ್ಣಿನ ನಗು. ಯಾರು ನೋಡದ, ಆದರೆ ಎಲ್ಲರೂ ಅಂಜುವ ದೆವ್ವ ಕಣ್ಣಿಕ. ಪ್ರಕಾಶನ ನಿರ್ಧಾರ. ಒಂದೇ ದಿನ ಊರಿನ ಹುಡುಗ ಪ್ರಕಾಶ ಕಾಫಿ ತೋಟದ ಕೆಲಸಕ್ಕೆ ಬಂದ. ಜಾಗ ಬಲು ಸುಂದರ, ಮಂಜು ತಂಪಾದ ಗಾಳಿ, ಕಾಫಿಯ ಸುಗಂಧ. ಆದರೆ ತೋಟದ ಹಿರಿಯ ಕಾರ್ಮಿಕ ನಂಜಯ್ಯ ಬೆಳಗ್ಗೆ ಹೇಳಿದ ಮಾತು ಪ್ರಕಾಶನ ಮನಸ್ಸಿನಲ್ಲಿ ಗೂಡಿಬಿಟ್ಟಿಟ್ಟು. ಸಾಯಂಕಾಲವಾದ್ಮೇಲೆ ಆ ಮನೆ ಹತ್ರ ಹೋಗ್ಬೇಡ, ಅಲ್ಲಿ ಅಮಳು ಇದ್ದಾಳೆ. ಪ್ರಕಾಶ ನಕ್ಕ. ಎಲ್ಲಾ ಊರ ಕಥೆಗಳು, ನಾನು ಹೆದರುವವಲ್ಲ. ಆ ದಿನ ಕೆಲಸ ಮುಗಿದ ಮೇಲೆ ಕುತೂಹಲ ಅವನನ್ನು ಹಿಡಿದುಬಿಟ್ಟಿತು. ಅವನು ಹಳೆಯ ಒಂಟಿ ಮನೆಯ ಕಡೆ ನಡೆಯಲು ಶುರು ಮಾಡಿದ. ಮನೆಗೆ ಬರೋಣ. ಸೂರ್ಯ ಅಸ್ತಮಿಸಿದ ನಂತರ ತೋಟದಲ್ಲಿ ಒಂದು ವಿಚಿತ್ರ ಕತ್ತಲೆ. ಹಕ್ಕಿಗಳ ಶಬ್ದವಿಲ್ಲ, ಗಾಳಿಯ ಚಿಲಿಪಿಯೂ ಇಲ್ಲ, ಕೇವಲ ನಿಶ್ಶಬ್ದ. ಪ್ರಕಾಶ ಮನೆಗೆ ಹತ್ತಿರ ಬಂದಾಗ ಅಲ್ಲಿ ಕಿಟಿಕಿಯ ಗಾಜು ಒಡೆದು ಹೋಗಿ ಕತ್ತಲೆಯಲ್ಲಿ ಬಾಯಿಬಿಟ್ಟಂತೆ ಕಾಣುತ್ತಿತ್ತು. ಬಾಗಿಲು ಅರ್ಧ ತೆರೆದು ಚೀಕ ಎಂಬ ಶಬ್ದ ಮಾಡಿತು. ಅವನು ಟಾರ್ಚ್ ಬೆಳಕು ಹಾಕಿ ಒಳಕ್ಕೆ ಕಾಲಿಟ್ಟ. ಕೂದಲಿನಷ್ಟು ಧೂಳು, ಬಿರುಕು ಬಿಟ್ಟ ಗೋಡೆಗಳು, ಮನೆಯೊಳಗಿನ ಬಿರುಕುಗಳಲ್ಲೇ ಗಾಳಿಯೂ ನಡುಗುವಂತಿತ್ತು. ಅಕಸ್ಮಾತ್ತಾಗಿ ಅವನ ಹಿಂದೆ ಯಾರೋ ನಿಂತಿರುವ ಹಾಗೆ ಭಾಸವಾಯಿತು. ಪ್ರಕಾಶ ತಿರುಗಿ ನೋಡಿದ. ಯಾರೂ ಇಲ್ಲ. ನನಗೆ ಭ್ರಮೆ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡ. ಆದರೆ ಅಷ್ಟರಲ್ಲಿ ಮನೆಯ ಮತ್ತೊಂದು ಕೊಠಡಿಯುಂಡ ಸ್ತ್ರೀಯೊಬ್ಬಳ ನಗು ಕೇಳಿತು. ಅದು ಮಾನವನ ನಗುವಲ್ಲ, ಮಲಗಿದ ಕಲ್ಲನ್ನು ಎಬ್ಬಿಸುವಂತಿತ್ತು. ಪ್ರಕಾಶನ ಬೆನ್ನುಮೂಳೆ ಶೀತವಾಯಿತು. ಯಾರು ಎಂದು ಕರೆದ. ಕತ್ತಲೆಯಲ್ಲೊಂದು ಆಕೃತಿ. ಕೊಠಡಿಯ ಬಾಗಿಲು ನಿಧಾನವಾಗಿ ಖರ್ ಎಂದು ತೆರೆದಿತು. ಅದರೊಳಗೆ ಟಾರ್ಚ್ ಬೆಳಕಿನ ಅಂಚಿನಲ್ಲಿ ಬಿಳಿ ಉಡುಪಿನಂತೆ ಕಾಣುವ ಏನೋ ನಿಂತಿತ್ತು. ಕೂದಲು ಜಡಿ ಮುಖದ ಮೇಲೆ ಬಿದ್ದಿತ್ತು. ತನ್ನ ಕಾಲು ನೆಲ ಮುಟ್ಟಲಿಲ್ಲ. ಅದು ನಿಧಾನವಾಗಿ ತಲೆಯನ್ನು ಎತ್ತಿತು. ಕಣ್ಣುಗಳ ಜಾಗದಲ್ಲಿ ಕತ್ತಲೆ ರಂಧ್ರಗಳು, ಬಾಯಲ್ಲಿ ತೋಟದ ಮಣ್ಣು ಅಟ್ಟಿಕೊಂಡಂತೆ. ಪ್ರಕಾಶ. ಅವಳ ಧ್ವನಿ ಕತ್ತಲೆಯೊಳಗಿನ ಗಾಳಿಯಂತೆ. ಪ್ರಕಾಶನ ಟಾರ್ಚ್ ಆ ಕ್ಷಣದೇ ಆಫ್ ಆಗಿ ಹೋಯಿತು. ಮನ ಕತ್ತಲೆಯಲ್ಲೇ ಮುಚ್ಚಿತು. ಹೊರಗೆ ಗಾಳಿ ಭೀಕರವಾಗಿ ಕೂಗತೊಡಗಿತು. ಮನೆಯ ಬಾಗಿಲು ಸ್ವತಃ ಧಡಾಕಿಯಂತ ಮುಚ್ಚಿಕೊಂಡಿತು. ಅವನು ಓಡಲು ಯತ್ನಿಸಿದ. ಆದರೆ ಕತ್ತಲೆಯೊಳಗೆ ಯಾರೋ ಅವನ ಕೈ ಹಿಡಿದಂತೆ ಭಾಸವಾಯಿತು. ಹಿಮದಷ್ಟು ಚಳಿ, ಎಲುಬುಗನಷ್ಟೇ ಕಠಿಣ. ಮನೆಯೊಳಗೆ ಒಂದು ಶಬ್ದ, ಮಂದ ಆದರೆ ಸ್ಪಷ್ಟ. ನೀನು ಇಲ್ಲಿಗೆ ಬರಬಾರದಿತ್ತು. ಪ್ರಕಾಶ ಗಾಬರಿಯಿಂದ ಕಿರಿಚಿದ.